Next point, the morning, the discussion about poetry and memory. You know, can I appreciate there's something called counter memory? For example, when we read written histories of Karnataka, all the historians glorify the empire in Vijayanagara. But, you know, folklore, this empire is described as a hell for the poor. So, I use many counter memories in my poem. This is a poem about, not about Karnataka, about Tukaram. There's a legend that Mumbaji, his enemy, he wanted Tukaram's abans to be drowned in the Chandrabhaga River because he thought they were heretical. And the poem about that incident is divided into three parts. And after each part, I'll read the translation. Begins with the quote from Tukaram. Idu ketta kala haadu kavitegalu dushta janarama. These are bad times. Poems and songs belong to the wicked. The first part. Mumbaji says Tukaram. I think that we do it first. ಧರ್ಮ ದುರಂಧರ ಅಧಿನಾಯಕನಾದ ಮುಂಬಾಗಿ ಅಪ್ಪಣೆಯಿಂದ ತುಕಾರನ ತಾಳಿಯಲ್ಲಿ ಕಟ್ಟನ್ನು ಚಂದ್ರಭಾಗದಲ್ಲಿ ಗುರುಗಿಸದೆಯಂತೆ ಕಾದು ಬಾಗ ಮುಂಬಾಗಿ ಸಂಸ್ಕೃತದಲ್ಲಿ ಮೂಳುಗು ನೀರಲ್ಲಿ ತೇಲುವುದೇ ಧನವಸ್ತುವಿನ ಧರ್ಮ ಆದರೂ ನಾವು ಹೇಳುತ್ತೇವೆ ನಮ್ಮ ಧರ್ಮದ ಆಣೆ ಮೂಳುಗು ತುಕ ಮರಾಠಿಯಲ್ಲಿ ನೀರಲ್ಲಿ ಮುಳುಗುವುದೇ ಧನವಸ್ತುವಿನ ಧರ್ಮ ಆದರೂ ನಾವು ಹೇಳುತ್ತೇವೆ ಪಾಂಡುರಂಗನ ಆಣೆ ತೇರು ಮುಂಬಾಜಿ ಪಂಡಿತರ ಮಂಡಿನ ಕಲ್ಬಂಡೆಯೇ ವೇದಶಾಸ್ತ್ರ ಪುರಾಣಗಳೆ ಗುಂಡಿಗೆ ಹೊಡೆದ ತೋಪಿನ ಗುಡ್ಡೆ ಹೀನ ಕುಲದವರ ಹಲವು ಜನ್ಮಗಳ ಕರ್ಮ ಕೋಟಿನ ಹೊರೆಯೇ ಧರ್ಮ ರಾಜ್ಯವ ಪೊರೆಯೇ ಮುಳುಗು ಮುಳುಗು ವಿಠೋಬನ ತಿರುವಡಿಯ ನಿತ್ಯ ಮಲ್ಲಿಗೆ ಹೂವೆ ನಾಲಿಗೆ ಬರಗಾಲದ ಶಬ್ದ ಗೋಧಿ ಕಾಳ ಗೋಣಿ ಚೀಲವೇ ಜಗದ ಗಾಳಿ ಎತ್ತಾಗಿ ನೆರೆದು ಬಳಲಿ ಆದಿ ನಾರಾಯಣ ದೊರೆಯಿದ ಸರ್ಪ ಸುತ್ತಿಯ ತೆರಿದ ಹಾಗೆ ನನ್ನ ಆತ್ಮ ಸಾಕ್ಷಿ ಹೇಳಿದ ಹಾಗೆ ತೇನು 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 ಮುಂಬಾಜಿ ನಾಲ್ಕು ವೇದಗಳ ಅವಶಾಸ್ತ್ರಗಳ ಪರಮ ಪಾವದ ಚತುರ್ವರ್ಣ ಧರ್ಮದ ಆಣೆ ನಮ್ಮ ಪವಿತ್ರ ಯಜ್ಞೋಪರೀತದ ಆಣೆ ನಮ್ಮ ದೇವ ಭಾಷೆಯ ಆಣೆ ಮುಳುಗು ಮುಳುಗು ನಂತ ಜೀವದ ಆಣೆ ನನ್ನ ಭಾವದ ಆಣೆ ಪಂಚಭೂತಾತ್ಮಕವಾದ ನೆರೆದೆಂಬ ಏಕೈಕ ಜಾತಿಯ ಆಣೆ ಹರಿ ಕೊಟ್ಟ ಬದುಕೆಂಬ ನಾಗರದ ಮಣಿಯಾಣೆ ಮುಂಬಾಜಿ ನಮ್ಮ ನಾಡುವ ಶಿವ ಮಹಾರಾಜನಾಣೆ ಏಯ್ ಮುಳುಗು ಮುಳುಗು ತುಕ ಭಕ್ತರಿಗೆ ಆಳವಾದ ಕೇಶವದ ಆಣೆ ತುಕ ಅಂದ ಪ್ರಕಾರ ಮುಳುಗುವುದೇ ಘನವಸ್ತುವಿನ ಧರ್ಮ ಮುಳುಗಿದ್ದು ಅಭಂಗಗಳ ತಾಳೆಕಟ್ಟು ಮುಂಬಾಜಿ ಬೇಗಿದ ವಸ್ತು ಧರ್ಮದ ಪ್ರಕಾರ ನೋಡಿ ಅದು ತೇಲಬೇಕಾಗಿತ್ತು ಆದರೂ ನನ್ನ ಆಜ್ಞಾನುಸಾರ ಮುಳುಗಿಬಿಟ್ಟಿತ್ತು